ನೋಡ್ರಿ ದೇವ್ರು ಒಳ್ಳೇದ್ ಮಾಡ್ತಾನ ಇವ್ರಿಗೆ ತಮ್ಮ ಮನ್ಸಿಗೆ ಯಾವಾಗ ಬರ್ತೈತೆ ಅವಾಗ ಸ್ನಾನ ಮಾಡ್ತಾರ. ಮೂರ್ ದಿನ ಆದ್ರೂ ಮಾಡಂಗಿಲ್ರಿ. ಆದ್ರ ನಮಗ ಅವ್ರ ಮನ್ಸಿಗೆ ಯಾವತ್ತೈತೆ ಅವಾಗ ಮಾಡಿಸ್ಬೇಕಂತ ಏನೋ ಸ್ವಲ್ಪ ಆಟ ಆಡೋನು ಅಂತ ಅನಸ್ತು. ಅದಕ್ಕ ಹೋಗಿದ್ಲಿ ಮನೆ ಮುಂದ್ ಮನೇನ್ ಕುಟ್ರಿ ಹಾಕಸಂತ ನಾವ್ ಹೇಳಿದ್ವಿನ ರೀ ಇವ್ರಿಗೆ. ಹೋಗಿ ಸ್ವಲ್ಪ ಆಟ ಆಡಿದ್ವಿ. ಮೈ ಹೊಲ್ಸಕೇತಂತ ನಮ್ಗೇನ್ ಗೊತ್ತಿತ್ತಿನ ರೀ. ಏನೋ ಸ್ಮೆಲ್ ಚಲೋ ಐತಿ ಮಣ್ಣಿಂದ ಅಂತ ಸ್ವಲ್ಪ ತಿಂದೆ. ಅದಕ್ಕೆ ಹಿಡ್ಕೊಂಬಂದು ಜಾಕ ಮಾಡ್ಸಾಕತ್ತಾರ ಇವ್ರು ನನಗ. ಅದ್ರೊಳಗ ಇವ್ರಿಗೆ ಮತ್ತೇನು ಕರ್ನಿಲ್ರಿ. ಇಷ್ಟ ತಂಡ್ಯಾಗ ನಾನು ಹಿಡಿದು ತಣ್ಣೀರ್ನ್ಯಾಗ ಮಾಡ್ಸಾಕತ್ತಾರ. ಅಲ್ಲಿ ಮುಂದ್ ಕುಂತಾಳ್ರಿ ಆಕಿಂತಾಗಷ್ಟು ಕಿತಿವಿ. ಫೋನ್ ಹಿಡ್ಕೊಂಡು ವಿಡಿಯೋ ಮಾಡ್ಸಕ ನಿಂತ. ಆಕಿ ಹೇಳಿರ್ಕ ನಾ ಸುಮ್ನೆ ಒಳಗ್ ಬಂದ್ಕೆ ಸುಮ್ನೆ ಏನು ಮಾಡಿಲ್ಲ ಅನ್ನಂಗ್ ಮಕ್ಕೋತಿದ್ದೆ. ಈಕಿನ ಮಾಡದ್ ಕಿತಿವಿದ್ ನೋಡ್ರಿ ಇಲ್ಲಿ ಕಣ್ಣಾಗೆಲ್ಲ ಬಟ್ ಹಾಕಿ ಸ್ವಚ್ಛ ಮಾಡಕತ್ತಾರ. ಇಷ್ಟು ಸಣ್ಣಕ್ಕಿದ್ದೀನಿ ನಾನು. ಅದಾರ ಕರ್ನೆ ಐತಿನ ನೋಡ್ರಿ ಇವ್ರಿಗೆ. ಹಂಗ ನೀರು ಉದ್ಯೋಗಕತ್ತಾರ ಬುಟ್ಟಿ ನೋಡ್ರಿ ಅದು ಸಾಲದೈತಂತ ಮಾಡಿಟ್ನರಿ ನೀವು. ನೋಡ್ರಿ ಇಲ್ಲಿ ಹೆಂಗ್ ಮಾಡ್ಸಕತ್ತಾರಂತೆ. ಅವ ನೀರ್ ತಗೋತಾರ ಅವನ ವಾಪಸ್ ಮ್ಯಾಲ ಹಾಕ್ತಾರ. ಮತ್ತೆ ಸ್ವಚ್ಛ ಮಾಡೇನಿ ಅಂತಂತಾರೆ. ಸ್ವಚ್ಛ ಮಾಡ್ದಂಗ ಹಿಂಗ್ ಮಾಡಿದ್ರೆ